ಬಿಟ್ಟು ಒಂದೇ ವಾರದಲ್ಲಿ ಒಡೆಯಿತು ಕಾಲುವೆ ಕೊಪ್ಪಳದ ತೋಂಡಿಹಾಳ ಕ್ಯಾಂಪ್ನಲ್ಲಿ ಘಟನೆ ಕಾಲುವೆ ದುರಸ್ತಿಗೆ ರೈತರ ಒತ್ತಾಯ ಶುರುವಾಗಿದೆ ಅಸಾಮಾನ್ಯ ಕನ್ನಡಿಗನಿಗಾಗಿ ಶೋಧ ನಿಮ್ಮೊಳಗಿನ ಅಸಾಮಾನ್ಯ ಕನ್ನಡಿಗನನ್ನ ನೀವು ಆರಿಸಿ ನಮಗೆ ತಿಳಿಸಿ ಸುವರ್ಣ ನ್ಯೂಸ್ ಕನ್ನಡ ಪ್ರಭದಿಂದ ಸಿಗಲಿದೆ ಪ್ರಶಸ್ತಿ ಕೊನೆಗೂ ಎಸ್ಐಟಿ ಬಲೆಗೆ ಬಿದ್ದ ವಿ ಭಾಸ್ಕರ್ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಬಂಧನ ಇದು ಸುವರ್ಣ ನ್ಯೂಸ್ ಬಿಗ್ ಇಂಪ್ಯಾಕ್ಟ್ ಸುವರ್ಣ ನ್ಯೂಸ್ನಲ್ಲಿ ಲೋಕ ಭ್ರಷ್ಟಾಚಾರವನ್ನು ಬಿಚ್ಚಿಟ್ಟಿದ್ದ ವಿ ಭಾಸ್ಕರ್ ವಿಶೇಷ ತನಿಖಾ ತಂಡದ ವಶದಲ್ಲಿ ಆರೋಪಿ ಇಂದು ಸಂಜೆ ಲೋಕಾಯುಕ್ತ ಕೋರ್ಟ್ಗೆ ಹಾಜರು ಸಾಧ್ಯತೆ ಲೋಕಾಯುಕ್ತ ಭ್ರಷ್ಟಾಚಾರ ಆರೋಪಿ ರಿಯಾಜ್ಗೆ ಆಗಸ್ಟ್ 14ರವರೆಗೆ ನ್ಯಾಯಾಂಗ ಬಂಧನ ರಿಯಾಜ್ ಬಾಯಿ ಬಿಡುತ್ತಿಲ್ಲ ತನಿಖೆಗೆ ಸಹಕರಿಸುತ್ತಿಲ್ಲ ಕೋರ್ಟ್ನಲ್ಲಿ ಎಸ್ಐಟಿ ಪೊಲೀಸರ ವಾದ ಬಿಬಿಎಂಪಿ ಎಲೆಕ್ಷನ್ ಸಮರ ಬಿಜೆಪಿಯಲ್ಲಿ ಭುಗಿಲೆದ್ದ ಭಿನ್ನಮತ ಟಿಕೆಟ್ ಕೈ ತಪ್ಪಿದ್ದಕ್ಕೆ ರಾಜೀನಾಮೆಗೆ ಮುಂದಾದ ಚಂದ್ರಶೇಖರಯ್ಯ